ಬಂದವರು. ರಾಜಕಾರಣದಿಂದನೇ ಗೆಳೆಯರಾದ್ರು, ಈಗ ರಾಜಕಾರಣದಿಂದಲೇ ದೂರ ಆಗ್ತಿದ್ದಾರೆ. ದೊಡ್ಡಗೌಡ್ರ ಕುಟುಂಬದ ಕುಡಿ ನಿಖಿಲ್ ಹಾಗೂ ರೈಬಲ್ ಸ್ಟಾರ್ ಅಂಬರೀಶ್ ಅವರ ಪುತ್ರ ಅಭಿಷೇಕ್ ಈಗ ಮೊದಲಿನಂತೆ ಗೆಳೆಯರಾಗಿಲ್ಲ ರೀ, ಆದ್ರೆ ಅಮರ್ ಚತ್ರದ ಮೂಲಕ ಮತ್ತೆ ಫ್ರೆಂಡ್ಸ್ ಆಗುವಂತ ನಿರೀಕ್ಷೆ ಅಭಿಮಾನಿಗಳಲ್ಲಿದೆ. ಅದೇಗೆ ಅಂತೀರಾ? ಚೆಕ್ ದ ಸ್ಟೋರಿ. ರಾಜಕಾರಣದಲ್ಲಿ ಯಾರು ಸ್ನೇಹಿತರಲ್ಲ, ಯಾರು ವೈರಿಗಳಲ್ಲ. ಹಾಗಾದ್ರೆ ಮತ್ತೆ ಒಂದಾಗ್ತಾರ ನಿಖಿಲ್ ಅಭಿ? ಹಾಗೂ ಅಭಿಷೇಕ್ ಅಂಬರೀಶ್ ಭವಿಷ್ಯದ ಕುಚುಕು ಗೆಳೆಯರು ಅನಿಸಿಕೊಂಡಿದ್ದಂತಹ ಸ್ಯಾಂಡಲ್ವುಡ್ ನ ಇಬ್ಬರು ಅಪ್ಕಮಿಂಗ್ ಸೂಪರ್ ಸ್ಟಾರ್ಸ್ ಮಾಂಡ್ಯ ರಾಜಕೀಯದಿಂದ ವೈರಿಗಳಾಗಿ ಬದಲಾಗಿದ್ದಾರೆ. ರಾಜಕಾರಣದ ಹೊರತಾಗಿಯೂ ನಾವು ಒಳ್ಳೆ ಫ್ರೆಂಡ್ಸ್ ಅಂತಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಹಾಗೂ ಅಭಿಷೇಕ್ ಅಂಬರೀಶ್ ಈಗ ಒಬ್ಬರಿಗೊಬ್ರು ಮಾತೇ ಆಡ್ತಾ ಇಲ್ಲ. ಕಾರಣ, ಮಾಂಡ್ಯ ಲೋಕಸಭಾ ಚುನಾವಣಾ ವೇಳೆ ನಡೆದಂತಹ ತಂತ್ರ ಪ್ರತಿತಂತ್ರಗಳು. ಜಸ್ಟ್ ಒನ್, ಹೆಣ್ಮಗಳಿಗೆ ಯಾವ ರೀತಿಯಾಗಿ ಇವರು ಹಿಂಸೆ ಕೊಡ್ತಿದ್ದಾರೆ, ಕಾಟಾಚಾರ ಕೊಡ್ತಿದ್ದಾರೆ, ಎಲ್ಲ ಸೇರಿ ಒಂದು ಒಂದು ಫುಲ್ ಫೋರ್ಸ್ ಇದೆ ಅವ್ರಿಗೆ. ಚುನಾವಣೆ ಮುಗಿದು ಫಲಿತಾಂಶ ಬಂದು ಈಗ ಒಂದು ವಾರವೇ ಆಗ್ತಾ ಬಂದಿದೆ. ಆದ್ರೆ ಅದರ ಎಫೆಕ್ಟ್ ನಿಂದ ಹೊರಬರೋದಕ್ಕೆ ಮಂಡ್ಯ ಜನರಿಗೆ ಸಾಧ್ಯವಾಗ್ತಾ ಇಲ್ಲ. ನಿಖಿಲ್ ಸೋತಿದ್ ಹೇಗೆ, ಸುಮಲತಾ ಗೆದ್ದಿದ್ ಹೇಗೆ ಅನ್ನೋ ಲೆಕ್ಕಾಚಾರಗಳು ಈಗಲೂ ನಡೀತಾ ಇದ್ದು, ಇನ್ನು ಕೆಲ ದಿನಗಳ ಕಾಲ ಇದು ಕಂಟಿನ್ಯೂ ಆಗಲಿದೆ. ಈ ಚುನಾವಣೆಯಿಂದ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರು ಹಾಗೂ ರೆಬಲ್ ಸ್ಟಾರ್ ಅಂಬರೀಶ್ ಅಭಿಮಾನಿಗಳ ನಡುವೆ ವಾಕ್ಯುದ್ಧವೇ ನಡೆದಿದ್ದು, ಒಬ್ಬರು ಮತ್ತೊಬ್ಬರ ಮುಖ ನೋಡಲು ಹಿಂದೆ ಮುಂದೆ ನೋಡುವಂತಾಗಿದೆ. ಇದರಿಂದ ಮಂಡ್ಯದಲ್ಲಿ ಎದುರಾಳಿಗಳಾದ ಬಾಲ್ಯದ ಗೆಳೆಯರಾಗಿದ್ದ ಅಭಿ ಮತ್ತು ನಿಖಿಲ್ ಕೂಡ ಹೊರತಾಗಿಲ್ಲ. ಅಷ್ಟು ಟೆನ್ಷನ್, ಹೈ ಬಿ ಪಿ, ಸ್ಟ್ರೆಸ್ಫುಲ್ ಸಿಚುವೇಶನ್ ನಾನು ಯಾವತ್ತೂ ನನಗೆ ಅನುಭವಿಸ್ತೇ ಇರಲಿಲ್ಲ. ಈಗಲೂ ನನಗೇನು ಸರ್ ಆ ಫ್ರೆಂಡ್ಶಿಪ್ ಇದ್ದೇ ಇರುತ್ತೆ. ಬಟ್ ಅಫ್ಕೋರ್ಸ್ ಈಗ ತುಂಬಾನು ನಾವು ಹೇಳಿ ಜಾಸ್ತಿ ಹೇಳ್ಬಿಡೌದು ಈಗಲೂ ಕ್ಲೋಸ್ ಆಗಿದ್ದೀವಿ ಅಂತ ಹೇಳಿದ್ರೆ ಸುಳ್ಳು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ನಾನು ಸುಳ್ಳೇಲಕ್ಕೆ ಇಷ್ಟಪಡಲ್ಲ. ಹೌದು ಈಗಲೂ ಕ್ಲೋಸ್ ಆಗಿದ್ದೀವಿ ಅಂತ ಹೇಳಿದ್ರೆ ಸುಳ್ಳು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ನಾನು ಸುಳ್ಳೇಲಕ್ಕೆ ಇಷ್ಟಪಡಲ್ಲ. ಕಳೆದ 2 ತಿಂಗಳಿಂದ ಅವ್ರ ಬಿಸಿಯಲ್ಲಿ ಅವ್ರು ಇದ್ರು, ನನ್ನ ಬಿಸಿಯಲ್ಲಿ ನಾನಿದ್ದೆ. ಸೊ ಸಂಪರ್ಕ ಅನ್ನೋದೇನು ಅಷ್ಟೇನು ಟಚ್ ಅಲ್ಲಿ ಇಲ್ಲ. ಬಟ್ ಈಗಲೂ ಅವ್ರು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಅಮರ್ ಸಿನಿಮಾ ನೋಡ್ತಾರಾ ನಿಖಿಲ್ ಕುಮಾರಸ್ವಾಮಿ? ಮೇ 31ರತ್ತ ಕುಚಿಕು ಗೆಳೆಯರ ಅಭಿಮಾನಿಗಳ ಚಿತ್ತ. ಇನ್ನು ಈಗ ಅಭಿನಾಯಕನಾಗಿ ನಟಿಸಿರುವಂತ ಮೊದಲ ಚಿತ್ರ ಅಮರ್ ಇದೇ ತಿಂಗಳ 31ರಂದು ರಿಲೀಸ್ ಆಗ್ತಾ ಇದೆ. ನಿಖಿಲ್ ಅವರಿಗಿನ್ನೂ ವಯಸ್ಸಿದೆ, ಒಳ್ಳೆ ಫ್ಯೂಚರ್ ಇದೆ. ಮುಂದೆ ಏನೇ ಮಾಡಿದ್ರು ಅವರಿಗೆ ಸಕ್ಸಸ್ ಸಿಗಲಿ ಅಂತ ಗೆಳೆಯನ ಬಗ್ಗೆ ಒಳ್ಳೆಯದನ್ನೇ ಬಯಸುವಂತ ಅಭಿಷೇಕ್ ಗೆ ನನ್ನ ಗೆಳೆಯ ಕೂಡ ನಾನು ನಟಿಸಿರುವಂತ ಮೊದಲ ಸಿನಿಮಾ ನೋಡ್ಲಿ ಅನ್ನೋ ಆಸೆಯಂತೂ ಇದ್ದೇ ಇದೆ. ಇಲ್ಲ ಸರ್, ಈಗ ನಾನು ಫೋನ್ ಮಾಡಿದ್ರು ತಪ್ಪಾಗ್ಬೋದೇನೋ, ಬೇರೆ ರೀತಿಯಿಂದ ಅರ್ಥ ಮಾಡ್ಕೋಬಹುದು. ಆದ್ರೂ ನಿಮ್ಮ ಮುಖಾಂತರ ಹೇಳ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ ನಿಖಿಲ್ ಅವ್ರಿಗೆ ಇನ್ನ ಫ್ಯೂಚರ್ ಅಲ್ಲಿ ತುಂಬಾ ಅವಕಾಶಗಳು ಸಿಗುತ್ತೆ. ಅವ್ರಿಗಿನ್ನ ತುಂಬಾ ಬ್ರೈಟ್ ಫ್ಯೂಚರ್ ಇದೆ, ಅವ್ರಿಗೆ ಒಂದು ಯಶಸ್ಸು ಸಿಗುತ್ತೆ, ಸಕ್ಸಸ್ ಅನ್ನೋದು ಬರುತ್ತೆ ಅಂತ ನನಗೆ ನಂಬಿಕೆ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಸರ್ ಅಷ್ಟೇ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನಿಖಿಲ್ ಬಗೆಗಿನ ಕಾಳಜಿಯನ್ನ ಅಭಿಯ ಮಾತುಗಳಲ್ಲೇ ಕಾಣಬಹುದು. ಹಾಗಾದ್ರೆ ಮತ್ತೆ ನಿಖಿಲ್ ಜೊತೆ ಗೆಳೆತನ ಬೆಳೆಸ್ತಾರಾ ಅಂದ್ರೆ, ಅದಕ್ಕೆ ಅಭಿ ಈಗಲೇ ಹೇಳಲಾಗೋದಿಲ್ಲ. ಆದ್ರೆ ಮುಂದೇನೋ ನನಗೂ ಗೊತ್ತಿಲ್ಲ ಅಂತಾರೆ. ಇನ್ನು ನಿಖಿಲ್ಗೆ ಸೋಲಾಗಿರುವ ಕಾರಣ, ಈ ಸಮಯದಲ್ಲಿ ಅವರಿಗೆ ಕರೆ ಮಾಡಿದ್ರೆ ಅದು ಬೇರೆ ರೀತಿಯೇ ಕಾಣಬಹುದು ಅನ್ನೋ ಕಾರಣಕ್ಕೆ ನಿಖಿಲ್ಗೆ ಕರೆ ಮಾಡಿಲ್ವಂತೆ ಅಭಿ. ಹಾಗಾದ್ರೆ ಅವರ ಮಾತನಾಡ್ತಾ ತಕ್ಷಣ ಕಲದಿದ್ರು ಮುಂದೆ ಕರೆ ಮಾಡಿ ಗೆಳೆಯರನ್ನ ಸಂತೈಸಿ ಸಿನಿಮಾ ತೋರಿಸಬಹುದು ಅನ್ನೋ ವಿಶ್ವಾಸವಂತೂ ಅಭಿಮಾನಿಗಳಲ್ಲಿ ಇದ್ದೇ ಇದೆ. ಸಿನಿಮಾದಲ್ಲಿ ನೆಕ್ಸ್ಟ್ ವಾಟ್ ಕೀಪ್ ಗೆಸಿಂಗ್ ಗೈಸ್, ಹೀಗ್ ಹೋಗಿ ಹೀಗ್ ಬಂದ್ಬಿಡ್ತೀವಿ. ಟೇಕ್ ಅ ಶಾರ್ಟ್ ಬ್ರೇಕ್.